इवत अंबेडकर योजने जिला समिति वत बीदर वत सपना इंटरनेशनल फंक्षन हाल बीदर वे विषय के कुरितु विषय कुरितु विचारण संकीर्ण हमको डॉक्टर बाबा साहेब अंबेडकर हतोत्नूर इपत्ोरू मार्च इपतर होराट ऐनमार अवस तुणितकोलपट जन अस्पृश्य हरतुपड़ी उल्दरेलू अली महाराष्ट्र कोलाब अतक ऊर चौडारकेरे कुछ मेलजात सवर्णीयू हिंदू धर्मदू मत क्रिश्चियनू मुस्लिम फारेनर्स इवन फारेनर्स कूड़ा आमले दनकरी नायी नरी हंदी कूड़ा प्रतियो अली आर कोवकाश दलित मात्र अस्पृश्य अरे दलितर अरे अस्पृश्यर मत मात्र नहीं कुकाश अंत वो कट व्यवस्थे विरुद्ध डॉक्टर बाबा साहेब अंबेडकर सिड़ते निर भाला वो दिट्ट निर्धार तक इवती दिन यह के मुट अल केवल नहीं कुड़ोद उद्देश्य आगे हिंदे मनुवादी कुतंत्र आ षड्यंत्र ऐन आ षड्यंत्र बुड़मेल वो दृढ़ निर्धारवी आ के मुटली हर अंत सदर्भली मेलजात सवर्णी गोत गोत नर अरे अस्पृश्यर आ के मुटी के मैलिए अतक सदेश अली ऊर हम ऊर् जन शेर मेलजात बंद डॉक्टर बाबा साहेब अंबेडकर मेले मत और संघटर मेले ऐर मेले हल्तर इत अत्य इतिहास भारत इतिहास अत्यंत केट इतिहास इत शोचन शोचन इधर बे नावेलू प्रतियो ना विचार अंदर डॉक्टर बाबा साहेब आोराट इंदी ना कूड़ा इले नम जिले नम जिले तेज्रे केवर इनू कूड़ा दलित अस्पृश्य नहीं कुक व्यवस्थे इलाव ऊर ग्राम चाय कुछ दलित सप्रेट आद व्यवस्थे अली चाय कुली अथवा कुली और सप्रेट ग्लास को व्यवस्थे इंत वो व्यवस्थे विरुद्ध अंबेडकर योजने डॉक्टर बाबा साहेब अंबेडकर नमगेन हाकिकोटर मार्गदर्शन आ मार्गदर्शन ना अंबेडकर योजने वाले विचार वाले समारंभ हमको डॉक्टर बाबा साहेब अंबेडकर होराट दिन क्रांति दिन प्रति मने मने मुटक इवत अंबेडकर योजने इंदी दिवस विचार संकीर्ण ना हाईको चौडारकेरे प्रवेश महाड़ सत्याग्रह चौडारकेरे प्रयुक्त प्रवेश प्रयुक्त डॉक्टर बाबा साहेब अंबेडकर ऐन संविधान कल अवकाश संविधान मौल्य स्वातंत्र समानते भातृ अंबेडकर योजने राज्य समिति जिला तालूका एला समिति पदाधिकारी नम जिलद अंबेडकर योजने कार्यकर्त महिरू आसक्त बंद कार्यक्रम ऐनदी इतिहासदल मोट मोदे बीदर जिले यार अंबेडकर योजने ऐनद्रे विचार संकीर्ण हमको ಕೊಂಡಿದೆವು ಯಾಕಂದ್ರೆ ಈ ಅಂಬೇಡ್ಕರ್ ಯೋಜನೆ ಯಾಕೆ ಮುಂದಾಗಿದೆ ಅಂದ್ರೆ ಯಾವಾಗಲೂ ನಾವು ಹಿಂದಿಂತಕಂತ ಸಂಘಟನೆಗಳದಾಗವಿ ನಾವೇನಿಬ್ಬರು ನಾವೇನದ ನಿರಾಟೆರಾಗಲಿ ನಾವಾಗಲಿ ನಮ್ಮ ಜಿಲ್ಲಾದಾಗ ನಾವು ಏನು ಮಾಡಬೇಕಾದರೆ ನಾವು ಏನರ ಮಾಡಿದ್ರೆ ನಾವೇ ಸಕ್ಸೆಸ್ ಮಾಡಿದೆವು ಒಂದು ಹಿಂದ ಬರ್ತಕಂತ ದಿನದಲ್ಲಿ ಜಿಲ್ಲಾದಂತ ಒಂದು ದೊಡ್ಡ ಸಮೇಶ ಇಡಿ ಏನದ ದುನಿಯ ವಿಜಯ ರಿಕಾರ್ಸ್ ಏನದ ಅಂದ್ರೆ ಸಾವಿರಾರು ಜನ 25 ಜನ 25000 ಜನರಿಗೆ ಏನದ ಸೇರಿಸಿ ಕಾರ್ಯಕ್ರಮ ಕೊಟ್ಟಿದೆವು ಅದೇ ರೀತಿಯಾಗಿ ನಾವು ಈಗ ಮುಂದೆ ಬರ್ತಕ್ಕಂತ ದಿನದಲ್ಲಿ ಭಿ ಜಿಲ್ಲೆದಲ್ಲಿ ಏನು ವಿಚಾರ ಸಂಕಿರಣ ಆಗಿದೆ ಅದು ತಾಲ್ಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಈ ವಿಚಾರ ಸಂಕಿರಣಗಳು ಏನದು ಅಂತ ನಾವು ಅಂಬೇಡ್ಕರ್ ವ್ಯವಸ್ಥೆಯನ್ನು ಕಣಿದು ಏನು ನಮ್ಮದೇನು ಬಡ ಜನರ ದೀನ ದಲಿತರು ದಲಿತರು ಅಂತಿಲ್ಲ ಎಲ್ಲ ಹಿಂದುಳಿದ ವರ್ಗದಲ್ಲಿ ಎಲ್ಲ ಯಾರೇ ಇರಲಿ ಅವರಿಗೆ ಏನದು ನಾವು ಸಹಕಾರ ಮಾಡತಕ್ಕಂತ ಕೆಲಸ ನಮ್ಮ ಅಂಬೇಡ್ಕರ್ ವ್ಯವಸ್ಥೆಯನ್ನು ಮಾಡ್ತಾ ಇದೆ ಮತ್ತು ಮುಂದೆ ಬರ್ತಕ್ಕಂತ ದಿನದಲ್ಲಿ ಭಿ ನಾವು ಎಲ್ಲೇ ಏನದು ಅಂದ್ರೆ ತಾವೇನು ಪತ್ರಕರ್ತ ಬಂದವರು ನಮಗೆಲ್ಲ ಮೀಡಿಯಾದವರು ಏನು ನಮಗೆ ಏನದು ಫುಲ್ ಸಹಕಾರ ಕೊಡ್ತೀರಿ ನಮಗ ಈ ಅಂಬೇಡ್ಕರ್ ಯುವಸೇನೆ ಕಡೆಯಿಂದ ನಮಗೆ ಏನದ ಅಂದ್ರೆ ಈ ಇದಕ್ಕೆ ಏನದ ಧನ್ಯವಾದ ಹೇಳ್ತೀನಿ ನಮ್ಮ ಹೆಸರು ಸುರೇಶ್ ಗಾಂಗ್ರೆ ರಾಜ್ಯ ಉಪಾಧ್ಯಕ್ಷರು ಅಂಬೇಡ್ಕರ್ ಯುವಸೇನೆ
ನಾನು ಹೆಚ್ಚಿಗೆ ಮಾತಾಡುತ್ತೇನೆ. ಬಾಬಾಸಾಹೇಬರು ನಮ್ಮೆಲ್ಲರಿಗಾಗಿ, ನಮ್ಮ ಸಮಾಜಕ್ಕಾಗಿ, ನಮ್ಮ ಶೋಷಿತ ಜನಾಂಗ ಇತ್ತು, ಆ ಶೋಷಿತ ಜನಾಂಗದ ಸಾಮಾಜಿಕ ರಾಜಕೀಯ ಆರ್ಥಿಕ ಏರಿಕೆಗಾಗಿ ಸಾಕಷ್ಟು ಹೋರಾಟವನ್ನು ಮಾಡ್ತಾ ತಮ್ಮ ಪ್ರಾಣ ಜೀವಿತಾವಧಿಯಾದಂತ ನನ್ನ ಪ್ರಾಣವನ್ನು ಕೂಡ ನೆನೆಸುತ್ತೇನೆ. ಅವರು ಹೋರಾಟ ಮಾಡಿ ಬರವಾಗಿದ್ದ ನಾವು ಇಲ್ಲಿ ಈ ರೀತಿಯಾಗಿ ಒಂದು ಸಭೆ ಮಾಡಲಿಕ್ಕೆ ಅವರು ಅರ್ಹತೆಯನ್ನು ನಾವು ಪಡ್ಕೊಂಡಿದ್ದು. ಇಲ್ಲಾಂದ್ರೆ ನಾವು ಎಲ್ಲ ವ್ಯಕ್ತಿಗಳು ಯಾವ್ದೋ ಒಂದು ಹಂತದಲ್ಲಿ ಇರ್ತೀವಿ, ಅವನು ಹೇಳಕ್ ಕೂಡ ಹೇಳ್ಕೊಳಿಕ್ ಕೂಡ ಅಸಾಧ್ಯ ಮಾತು. ಆವತ್ತಿನ ಹಿಂದಾಗ ಡಾಕ್ಟರ್ ಬಾಬಾ ಸಾಹೇಬರು ಜವಳಾ ಕೆರೆ ನೀರನ್ನ ಮುಟ್ಟುವ ಮೂಲಕ, ಕುಡಿಯುವ ಮೂಲಕ ಸಮಾಜಕ್ಕೆ ಒಂದು ಸಂದೇಶ ನೀಡ್ತಾರ. ಅದೇನಪ್ಪ ಅಂತಂದ್ರೆ ನಾವು ಕೂಡ ಅವಶ್ಯ ಕೂಡ ಮನುಷ್ಯರೇ ಹೇಳ್ತೀವಿ, ನಮಗೂ ಕೂಡ ಎಲ್ಲರಂತೆ ಜೀವಿಸುವ ಹಕ್ಕು ಇದೆ, ನಮಗೂ ಕೂಡ ಎಲ್ಲರಂತೆ ಸ್ವಾತಂತ್ರ್ಯ ಬೇಕು, ಪ್ರತಿಯೊಬ್ಬರಿಗೂ ನಮಗೂ ಕೂಡ ಸಮಾಜದ ಸಮಾನತೆ ಬೇಕು ಅಂತಕ್ಕಂಥ ಒಂದು ಸಂದೇಶಕ್ಕಾಗಿ ಅದರ ಆರ್ಥಿಕ ಈ ಮುಕ್ತಿಗಾಗಿ ಹೋರಾಟವನ್ನು ಮಾಡಿ ನಮ್ಮಲ್ಲಿ ಅಸ್ತಿತ್ವದಲ್ಲಿರತಕ್ಕಂಥ ಈ ಕೆಟ್ಟ ಏನು ಮನು ಆಚರಣೆ ಮನು ವ್ಯವಸ್ಥೆಯನ್ನು ಇಟ್ಟು ಆ ವ್ಯವಸ್ಥೆಯನ್ನು ಇಡೀ ಬುಡಮೇಲೆ ಮಾಡಿ ನಮ್ಮೆಲ್ಲರ ಒಂದು ಬದುಕಿನ ದಿಕ್ಕನ್ನೇ ಬದಲಿಸಿರತಕ್ಕಂಥ ಮಹಾಪುರುಷರು ಯಾರಾದರೂ ಇದ್ದರೆ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಗೆ ಇವತ್ತಿನ ದಿವಸ ಪರೀಕ್ಷೆಗಳನ್ನು ಗೆಲ್ಲುವಂತ ಕಾರ್ಯವಾಗಿದೆ. ಆದರೂ ಕೂಡ ನಮ್ಮ ಬಾಬಾ ಸಾಹೇಬರ ಮೇಲೆ ಪ್ರಾಣ ಇಟ್ಟವರು, ನಮ್ಮ ಪ್ರಾಣ ಜೀವನಕ್ಕೆ ಬಾಬಾ ಸಾಹೇಬರಿದ್ದಾರೆ, ಅದರಲ್ಲಿ ಕೂಡ ನಾನು ಅನುವು ಮಾಡಿಕೊಂಡು ತಮ್ಮೆಲ್ಲರ ಎದುರಿನಲ್ಲಿ ಬಂದಿದ್ದೇನೆ. ಬಂದವರೇ, ಇವತ್ತು ಇದೊಂದು ಕಾರ್ಯಕ್ರಮ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಹಿಂದೆ ಮಹಾನ್ ಸತ್ಯಾಗ್ರಹದ ಸ್ವರೂಪವಾಗಿ ಮಹಾನ್ ಸತ್ಯಾಗ್ರಹವನ್ನು ಈ ಸಮಾಜಕ್ಕೆ ತಿಳಿಸಬೇಕು ಅಂತ ಹೇಳಿ ನಾವೆಲ್ಲರೂ ಮಹಾನ್ ಸತ್ಯಾಗ್ರಹವನ್ನು ಆ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಡಾಕ್ಟರ್ ಬಾಬಾ ಸಾಹೇಬರ ಒಂದು ವೃತ್ತದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ನಾವೆಲ್ಲರೂ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಆದರೆ ಅದರ ಪ್ರಯುಕ್ತವಾಗಿ ನಮ್ಮ ನಿರಾಕೆ ಅನ್ನೋರು ಅದೊಂದು ಹೊಸ ಚಿಂತನೆ ಮೂಲಕ ಆ ಒಂದು ಮಹಾನ್ ಚರಿತ್ರೆಯ ಬಗ್ಗೆ ನಾವು ಇವತ್ತು ಏನ್ ಮಾಡಬೇಕಾಗಿದೆ ಕಾರ್ಯಕ್ರಮ ಅಂದ್ರೆ ಇವತ್ತು ಸಂವಿಧಾನದ ಮೌಲ್ಯಗಳಾಗಿರ್ತಕ್ಕಂಥ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಹಾಗೂ ನ್ಯಾಯ ಕುರಿತು ಚಿಂತನೆ ನಾವೆಲ್ಲರೂ ಮಾಡಬೇಕು ಅಂತ ಹೇಳಿ ಈ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಹಾಕಿದ್ದಾರೆ. ಸರ್, ಐ ವಿಲ್ ಸಲ್ಯೂಟ್ ಟು ಆರ್ಗನೈಸೇಷನ್ ಕಮಿಟಿ, ಐ ವಿಲ್ ಸಲ್ಯೂಟ್ ಟು ಯು ಪೀಪಲ್ ಬಿಕಾಸ್ ಯು ಹ್ಯಾವ್ ಟೇಕನ್ ದ ಡೈವರ್ಷನ್ ಫಾರ್ ದಿಸ್ ಒನ್ ಅಂಡ್ ಯು ಆರ್ ಗಿವಿಂಗ್ ದ ರಿಯಲ್ ಇಮೇಜ್ ಆಫ್ ದಿಸ್ ಸಂಘಟನ. ಸೊ ಐ ವಿಲ್ ಥ್ಯಾಂಕ್ಫುಲ್ ಟು ಆಲ್ ದ ಅವರ್ ಆರ್ಗನೈಸೇಟರ್ಸ್ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತಾ ಇದ್ದೀನಿ. ಬಂಧುಗಳೇ, ತಾವೇನು ಸೆಲೆಕ್ಟ್ ಮಾಡಿಕೊಂಡಿದ್ದೆ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಹಾಗೂ ನ್ಯಾಯ, ಈ ಶಬ್ದಗಳು ಎಲ್ಲಿದ್ದಿದ್ದಾವೆ? ಈ ಭಾರತ ದೇಶದಲ್ಲಿ ಸಮಾನತೆ ಇತ್ತ? ಮಾತಾಡಬೇಕು ಜೊತೆಯಲ್ಲಿ ಈ ದೇಶದಲ್ಲಿ ಸಮಾನತೆ ಇರಲಿಲ್ಲ. ಈ ದೇಶದಲ್ಲಿ ಸ್ವಾತಂತ್ರ್ಯ ಇತ್ತ? ಸ್ವಾತಂತ್ರ್ಯ ಇರಲಿಲ್ಲ. ಮಾಹಿತಿ ಸ್ವಾತಂತ್ರ್ಯ ಇತ್ತ? ಇರಲಿಲ್ಲ. ನಮಗೆ ಭಾತೃತ್ವ ಇತ್ತ? ಇರಲಿಲ್ಲ ನಮಗೆ. ಹಾಗೂ ನ್ಯಾಯ ಇದಂತೂ ಎಲ್ಲಿ ಇರಲಿಲ್ಲ. ನ್ಯಾಯ ಕೂಡ ನಮಗೆ ನ್ಯಾಯದಿಂದ ನಾವು ಎಷ್ಟೋ ದೂರ ಆಗಿದ್ದೀವಿ. ಅಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಇವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಅದು ಯಾರಿಗೆ ಸಲ್ತದೆ ಅಂದ್ರೆ ಬೋಧಿ ಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ತದೆ ಅಂತ ಹೇಳ್ತಾರೆ ಬಂಧುಗಳೇ. ಇವತ್ತಿನ ದಿವಸ ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿ ವತಿಯಿಂದ, ಬೀದರ್ ವತಿಯಿಂದ, ಸ್ವಪ್ನ ಇಂಟರ್ನ್ಯಾಷನಲ್ ಫಂಕ್ಷನ್ ಹಾಲ್ನಲ್ಲಿ ಬೀದರ್ನಲ್ಲಿ ಒಂದು ಒಳ್ಳೆ ವಿಷಯಕ್ಕೆ ಕುರಿತು ವಿಷಯದ ಕುರಿತು ಒಂದು ವಿಚಾರಣಾ ಸಂಕಿರಣವನ್ನು ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಮಾರ್ಚ್ 20 ಏನು ನೀರಿಗಾಗಿ ಹೋರಾಟ ಏನು ಮಾಡಿರ್ತಾರೆ, ಅಂದಿನ ದಿವಸ ತುಳಿತಕ್ಕೊಳಗ ಒಳಪಟ್ಟ ಜನರಿಗೆ, ಅಸ್ಪೃಶ್ಯರಿಗೆ ಮಾತ್ರ ಹೊರತುಪಡಿಸಿ ಉಳಿದವರು ಎಲ್ಲರಿಗೂ ಅಲ್ಲಿ ಮಹಾರಾಷ್ಟ್ರದ ಕೋಲಾಬ ಅಂತಕ್ಕಂಥ ಊರಿನಲ್ಲಿ
ಚೌಡಾರ್ ಕೆರೆ ನೀರು ಕುಡಲಿಕ್ಕೆ ಅವಕಾಶ ಇರ್ತಿದ್ದಿಲ್ಲ. ಮೇಲ್ಜಾತಿಯ ಸವರ್ಣೀಯರಿಗೂ, ಎಲ್ಲ ಹಿಂದೂ ಧರ್ಮದವರಿಗೂ, ಮತ್ತು ಕ್ರಿಶ್ಚಿಯನ್ ಅವರಿಗೂ, ಮುಸ್ಲಿಮ್ ಅವರಿಗೂ, ಫಾರಿನರ್ಸ್, ಈವನ್ ಫಾರಿನರ್ಸ್ ಕೂಡ, ಆಮೇಲೆ ದನ ಕರುಗಳಿಗೆ, ನಾಯಿ ನರಿಗಳಿಗೆ, ಹಂದಿಗಳಿಗೆ ಕೂಡ ಪ್ರತಿಯೊಂದಕ್ಕೆ ಅಲ್ಲಿನ ಆ ಕೆರೆಯ ನೀರು ಕುಡಲಿಕ್ಕೆ ಅವಕಾಶ ಇತ್ತು. ಆದರೆ ದಲಿತರಿಗೆ ಮಾತ್ರ ಅಸ್ಪೃಶ್ಯಗೆ, ಅಂದರೆ ದಲಿತರು ಅಂದರೆ ಅಸ್ಪೃಶ್ಯರು, ಮತ್ತು ಅವ್ರಿಗೆ ಮಾತ್ರ ನೀರು ಕುಡಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಅಂಥ ಒಂದು ಕೆಟ್ಟ ವ್ಯವಸ್ಥೆ ವಿರುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿಡಿದೆದ್ದು ಬಹಳಷ್ಟು ಒಂದು ದಿಟ್ಟವಾದಂಥ ಒಂದು ನಿರ್ಧಾರ ತಗೊಂಡು ಇವತ್ತಿನ ದಿನ ಈ ನೀರು ಕೆರೆ ನೀರನ್ನು ಮುಟ್ಟುವುದು ಅಲ್ಲದೇ ಇದಕ್ಕೆ ಕೇವಲ ನೀರು ಕುಡಿಯೋದ ಉದ್ದೇಶ ಆಗಿದ್ದಿಲ್ಲ. ಇದರ ಹಿಂದೆ ಇರತಕ್ಕಂಥ ಮನುವಾದಿಗಳ ಕುತಂತ್ರ ಏನಿತ್ತು, ಆ ಷಡ್ಯಂತ್ರ ಏನಿತ್ತು, ಆ ಷಡ್ಯಂತ್ರದ ಬುಡಮೇಲೆ ಮಾಡ್ತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಮಾಡಿ ಆ ಕೆರೆ ನೀರು ಮುಟ್ಲಿಕ್ಕೆ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಮೇಲ್ಜಾತಿಯ ಸವರ್ಣರಿಗೆ ಗೊತ್ತಾಗ್ತದೆ. ಗೊತ್ತಾದ ನಂತರ ಅರೆ ಅಸ್ಪೃಶ್ಯರು ಆ ಕೆರೆಯ ನೀರನ್ನು ಮುಟ್ಟಿ ಕೆರೆಯನ್ನು ಮೈಲಿಗೆ ಮಾಡಿದ್ರು ಅಂತಕ್ಕಂಥ ಒಂದು ಸಂದೇಶ ಅಲ್ಲಿ ಊರಲ್ಲಿ ಹೋಗಿ ಹೇಳಿದಾಗ ಊರ ಜನ ಮೇಲ್ಜಾತಿಯವರು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಮತ್ತು ಅವರ ಸಂಗಡಿಗರ ಮೇಲೆ ಏನು ನೀರು ಕುಡಲಿಕ್ಕೆ ಬಂದಿದ್ರು ಅವ್ರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಇದು ಅತ್ಯಂತ ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಇತಿಹಾಸ ಇದು. ಶೋಚನೀಯ ಇದು ಒಂದು. ಇದ್ರ ಬಗ್ಗೆ ನಾವೆಲ್ಲರೂ ಪ್ರತಿಯೊಬ್ಬರು ನಾವು ವಿಚಾರ ಮಾಡಲೇಬೇಕು ಅಂದು ಡಾಕ್ಟರ್ ಬಾಬಾ ಸಾಹೇಬ್ರು ಮಾಡಿದರು ಆ ಹೋರಾಟ. ಇಂದಿಗೆ ಈಗ ನಾವು ಕೂಡ ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ ತೆಗೆದುಕೊಂಡ್ರೆ ಕೆಲವೊಂದು ಊರುಗಳಲ್ಲಿ ಇನ್ನೂ ಕೂಡ ದಲಿತರಿಗೆ, ಅಸ್ಪೃಶ್ಯರಿಗೆ ನೀರು ಕುಡಲಿಕ್ಕಂಥ ವ್ಯವಸ್ಥೆ ಇಲ್ಲ. ಇಲ್ಲಿ ಕೆಲವೊಂದು ಊರುಗಳಲ್ಲಿ, ಗ್ರಾಮಗಳಲ್ಲಿ ಚಾಯ್ ಕುಡಲಿಕ್ಕೆ ಅವಕಾಶ ಇಲ್ಲ. ದಲಿತರಿಗೆ ಸಪ್ರೇಟ್ ಆದಂಥ ಒಂದು ವ್ಯವಸ್ಥೆ ಇದೆ. ಅಲ್ಲಿ ಚಾಯ್ ಕುಡಲಿಕ್ಕಾಗಲಿ ಅಥವಾ ನೀರು ಕುಡಲಿಕ್ಕಾಗಲಿ ಅವ್ರಿಗೆ ಸಪ್ರೇಟ್ ಗ್ಲಾಸ್ ಕೊಡುವ ವ್ಯವಸ್ಥೆ ಇದೆ. ಇಂಥ ಒಂದು ವ್ಯವಸ್ಥೆ ವಿರುದ್ಧ ಅಂಬೇಡ್ಕರ್ ಯೋಜನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೇನು ಹಾಕಿಕೊಟ್ಟಿದ್ದಾರೆ ಮಾರ್ಗದರ್ಶನದಲ್ಲಿ, ಆ ಮಾರ್ಗದರ್ಶನ ನಾವು ಅಂಬೇಡ್ಕರ್ ಯೋಜನೆ ಒಳ್ಳೊಳ್ಳೆಯ ವಿಚಾರಗಳನ್ನು, ಒಳ್ಳೊಳ್ಳೆಯ ಸಮಾರಂಭಗಳನ್ನು ಹಮ್ಮಿಕೊಳ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ದಿನಗಳನ್ನು, ಅವರು ಮಾಡಿದಂಥ ಕ್ರಾಂತಿಯ ದಿನಗಳನ್ನು ಪ್ರತಿ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಇವತ್ತು ಅಂಬೇಡ್ಕರ್ ಯೋಜನೆ ಮಾಡ್ತಾ ಇದೆ. ಇಂದಿನ ದಿನ ಏನು ವಿಚಾರ ಸಂಕಿರಣ ನಾವು ಹಾಕೊಂಡಿದ್ದೀವಿ. ಚೌಡಾರ್ ಕೆರೆ ಪ್ರವೇಶವಾಗಿ ಮಾಡ್ ಸತ್ಯಾಗ್ರಹ, ಚೌಡಾರ್ ಕೆರೆ ಪ್ರಯುಕ್ತ, ಪ್ರವೇಶದ ಪ್ರಯುಕ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ, ಅವಕಾಶ ಮಾಡಿದ್ದಾರೆ, ಸಂವಿಧಾನದ ಮೌಲ್ಯಗಳಾದ ಸ್ವಾತಂತ್ರ್ಯ, ಸಮಾನತೆ ಮತ್ತು